Hello everyone. Welcome all your back to session 7. Okay. And the topic for session 7 is the theories of instruction. In theories of instruction, you have two theories. One is Bruner's cognitive development theory. The other one is Gagne's theory. Started sharing the screen. Yes. Yes. Here we go with session 7, that is theories of instructions, as I told you. So we'll take up Bruner's cognitive development theory for this session. Okay. Now, when I say theories of instruction, what does that mean? The theories that support or the theories that talk about the mode of instruction. How should we teach? How should we instruct the students? So under this theory, the very popular theory is Bruner's cognitive development theory. Okay, Jerome Bruner was the person who actually spoke of how students should be taught. He's a very famous personality in educational psychology. And Jerome Bruner felt that the goal of education should be intellectual development. Okay, and he said intellectual development should be given more importance than remote memorization. Okay, just, you know, it's not remote, it's rote memorization. That is, you keep just rotely or, you know, mugging up things, rotely memorizing things. Like, who is the father of the nation? And, you know, when did India get its independence? Facts and figures. You know, just rotely memorizing it is not important. Rather, the intellectual development is important. When you say, okay, who is the father of the nation? It's not only... You know, you say Mahatma Gandhiji, but you didn't know about Mahatma Gandhiji, who he was, what he did, what were the important things that he did to the nation, everything. That is intellectual development, not only just knowing the facts. Then Bruner held that, you know, he had certain beliefs about how learning and education should be. So mukhyavagi theories of instructions antandre now. ಯಾವ ರೀತಿ ಪಾಠ ಪ್ರವಚನವನ್ನು ಬೋಧಿಸಬೇಕು, ಬೋಧನಾ ವಿಧಾನಗಳು ಯಾವ್ಯಾವುದು, ಈ ಬೋಧನೆಗೆ ಸಂಬಂಧಪಟ್ಟಂತ ಕೆಲವು ಥಿಯರೀಸ್ ಯಾವುದು, ಕೆಲವು ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಬೋಧನೆಗೆ ಸಂಬಂಧಪಟ್ಟಂತ ಕೆಲವು ಸಿದ್ಧಾಂತಗಳು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಈ ಸೆಷನ್ ಅಲ್ಲಿ ಮಾತಾಡ್ತಾ ಇದ್ದೀವಿ. ಅದ್ರಲ್ಲಿ ಪ್ರಮುಖವಾಗಿರುವಂತದ್ದು ಬ್ರೂನರ್ ಅವರ ಸಂಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ. ಸೊ ಬ್ರೂನರ್ ಅವರ ಸಂಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಅಂತಂದಾಗ ನಾವು ಪ್ರಮುಖವಾಗಿ ಇವರು ಬ್ರೂನರ್ ಅವರು ಏನ್ ಮಾತಾಡ್ತಾರೋ, ಇವರ ಪೂರ್ಣವಾದ ಹೆಸರು ಜೆರೋಮ್ ಬ್ರೂನರ್. ಇವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಯಾವುದು ಎಜುಕೇಷನ್ ಅಥವಾ ನಿಜವಾದ ಒಂದು ಕಲಿಕೆಯ ಒಂದು ಗುರಿ ಯಾವುದು ಅಂತಂದ್ರೆ, ಕಲಿಕೆಯ ಗುರಿ, ಮಹತ್ತರವಾದ ಗುರಿ ಯಾವುದು ಅಂತಂದ್ರೆ ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ಅಥವಾ ಬೌದ್ಧಿಕ ವಿಕಾಸ. ಬೌದ್ಧಿಕ ವಿಕಾಸ ಹೊಂದಬೇಕೇ ಹೊರತು ಕೇವಲ ನಾವು ಜ್ಞಾನವನ್ನ ಪೇರಿಸ್ಕೊಳ್ತಾ ಹೋಗೋದಲ್ಲ ಅಥವಾ ಜ್ಞಾನವನ್ನ ನಾವು ಹೊಂದ್ತಾ ಹೋಗೋದಲ್ಲ. ಜ್ಞಾನ ಅಂತಂದಾಗ ಯಾವುದೇ ಒಂದು ವಿಚಾರದ ಬಗ್ಗೆ ತಿಳ್ಕೊಂಡ್ಬಿಟ್ರೆ ಸಾಕಾಗಲ್ಲ, ಅದ್ರ ಬಗ್ಗೆ ನಮ್ಗೆ ಬೌದ್ಧಿಕ ವಿಕಾಸ ಆಗ್ಬೇಕು. ಯಾವುದೇ ಒಂದು ವಿಷಯ ಇದ್ರೆ ಅದರ ಆಳ ಅಗಲ ನಮ್ಗೆ ಅರ್ಥ ಆಗ್ಬೇಕು, ಅದರ ವೈಶಾಲ್ಯತೆ ನಮ್ಗೆ ಅರ್ಥ ಆಗ್ಬೇಕು, ಅವಾಗ ಮಾತ್ರ ನಮ್ಮಲ್ಲಿ ಬೌದ್ಧಿಕ ವಿಕಾಸ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ದಂತವ್ರು ಜೆರೋಮ್ ಬ್ರೂನರ್.
ಇವರು ಶೈಕ್ಷಣಿಕ ಮನೋವಿಜ್ಞಾನ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡ್ತಿದ್ದರು. ಬ್ರೂನರ್ ಅವರಿಗೆ ಕೆಲವು ನಂಬಿಕೆಗಳಿದ್ವು, ಅಂದ್ರೆ ಅವರ ಸೈದ್ಧಾಂತಿಕ ನಂಬಿಕೆಗಳು, ಅವರ ಅಸಂಪ್ಷನ್ಸ್ ಕೆಲವಿದ್ವು, ಅವರ ಬಿಲೀಫ್ಸ್ ಕೆಲವಿದ್ವು. ಯಾವ್ದ್ರ ಬಗ್ಗೆ ಅಂತಂದ್ರೆ ಕಲಿಕೆಯ ಬಗ್ಗೆ, ಕಲಿಸುವಿಕೆಯ ಬಗ್ಗೆ. ಓಕೆ, ಸೊ ಬ್ರೂನರ್ಸ್ ಬಿಲೀಫ್ಸ್ ರಿಗಾರ್ಡಿಂಗ್ ಲರ್ನಿಂಗ್ ಅಂಡ್ ಎಜುಕೇಶನ್, ಮೇನ್ಲಿ ಹಿ ಸೆಡ್ ಕರಿಕ್ಯುಲಮ್ ಶುಡ್ ಫೋಸ್ಟರ್ ದಿ ಡೆವಲಪ್ಮೆಂಟ್ ಆಫ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಥ್ರೂ ದಿ ಪ್ರೋಸೆಸ್ ಆಫ್ ಎನ್ಕ್ವೈರಿ ಅಂಡ್ ಡಿಸ್ಕವರಿ. ಸೊ ಲೆಟ್ ಅಸ್ ಟೇಕ್ ಇಟ್ ಅಪ್. Saying curriculum should foster the development of problem solving skills. Okay, so what does that mean? Always learning, when we are learning, especially in an academic setting, we will have a curriculum, we will have a syllabus. So what does that syllabus do, or what does that curriculum do? That curriculum has to foster, or that curriculum has to help in developing problem solving skills. Whatever problems that come by your way, you should be able to solve that problem. Only then you are an educated person. So only then that particular curriculum is helpful to you. For example, he says that this problem solving skill, development of problem solving skills, should come through the process of inquiry and discovery. That means to say, a student has to think, has to question, has to probe why, what, and how of everything. Okay, for example, if you have a curriculum related to say engineering, okay, or say let's take our own example, if we take up psychology, okay, as a curriculum, what does that curriculum teach you? What should it teach you? It should teach you how you should be able to solve the problems that come in your life with the help of the knowledge of your psychology. So once you learn psychology, you should be able to understand yourself better. You should be able to understand others also better. You should be able to sympathize. You should be able to empathize. You should be able to understand the other person's perspective also. There are so many things like this, yeah, in psychology. So the student should be able to discover new things in life, discover new aspects of learning, and start questioning things and understanding. Okay, that was the main belief which Bruner had regarding learning and education. So the what he says is that, whenever curriculum, when we talk about curriculum, it is kannadalli helodadre yavaga namge ond syllabus anta irutto, ond pathyakrama anta irutto, aa pathyakrama nammalli enna maigudisbeku antandre, ನಮ್ಮಲ್ಲಿ ಆ ಪಠ್ಯಕ್ರಮ ಯಾವುದೇ ನಮ್ಮ ಜೀವನದಲ್ಲಿ ಬರೆಯೋ ಯಾವುದೇ ಸಮಸ್ಯೆಗಳನ್ನಾಗ್ಲಿ, ಆ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೌಶಲ್ಯವನ್ನ ನಮ್ಮಲ್ಲಿ ಬೆಳೆಸ್ಬೇಕು. ಅದು ನಿಜವಾದ ಎಜುಕೇಶನ್, ಅದು ನಿಜವಾದ ಕಲಿಕೆ ಅನ್ನುವಂಥದ್ದು. ಸೊ ಬ್ರೂನರ್ ಅವ್ರು ಹೇಳೋ ಪ್ರಕಾರ, ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಪ್ರಶ್ನೆ ಕೇಳೋದನ್ನ ರೂಢಿ ಮಾಡ್ಕೋಬೇಕು. ಪ್ರಶ್ನೆ ಕೇಳೋದಂದ್ರೆ ಅಸಂಬದ್ಧವಾದ ಪ್ರಶ್ನೆ ಕೇಳೋದಲ್ಲ, ಯಾವುದೇ ಒಂದು ವಿಷಯವನ್ನ ಗ್ರಹಿಸುವಾಗ ಇದು ಯಾಕಾಯ್ತು, ಹೇಗಾಯ್ತು, ಮುಂದೆ ಏನಾಗ್ಬೋದು, ಈ ವಿಚಾರವಾಗಿ ಎಲ್ಲಿಂದ ಬಂತು ಈ ವಿಷಯ, ಇದನ್ನೆಲ್ಲ ತಿಳ್ಕೊಳ್ಳೋ ಅಷ್ಟು ಕೆಪಾಸಿಟಿ ಬೆಳೆಸ್ಕೋಬೇಕು. ಜೊತೆಗೆ ಅವರು ಹೊಸ ಹೊಸ ವಿಚಾರಗಳನ್ನ ಆವಿಷ್ಕಾರ ಮಾಡ್ತಾ ಹೋಗ್ಬೇಕು. ಯಾವುದೋ ಒಂದು ವಿಚಾರ ಟೀಚರ್ ಹೇಳಿದಾಗ, ಅದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಯಾವುದೋ ವಿಚಾರ ಅವ್ರ ಗಮನಕ್ಕೆ ಬಂದಾಗ, ಅದೇನು ಅಂತ ತಿಳ್ಕೊಳ್ಳೋ ಆಸಕ್ತಿ ಅವರಲ್ಲಿ ಮೈಗೂಡ್ಬೇಕು. ಅದು ನಿಜವಾದ ಪಠ್ಯಕ್ರಮ. ಆ ಪಠ್ಯಕ್ರಮಕ್ಕೆ ಅಷ್ಟು ಶಕ್ತಿ ಇರಬೇಕು ಅನ್ನೋದು ಬ್ರೂನರ್ ಅವರ ನಂಬಿಕೆಯಾಗಿತ್ತು. ನೆಕ್ಸ್ಟ್, the subject matter should be represented in terms of child's way of viewing the world. So what do you mean by this? Bruner believed that the subject matter, whatever we are trying to study, should be represented in terms of the child's way of viewing the world. Andre ondu magu athwa ondu vidyarthi prapanchavanna hege nortto, prapanchavanna hege nortaro, okay, aa reetiyalli vishaya gnana irbeku. Andre enartha, ಅವ್ರ ಪ್ರಕಾರ ನಾವೇನ್ ಸಿಲೆಬಸ್ ಮಾಡ್ತೀವೋ ಅಥವಾ ಏನನ್ನ ಕಲಿಸ್ತೀವೋ ಮಗುವಿಗೆ ಅಥವಾ ವಿದ್ಯಾರ್ಥಿಗೆ, ಆ ವಿದ್ಯಾರ್ಥಿಯ ದೃಷ್ಟಿಕೋನದಿಂದ ನೀವು ಅದನ್ನ ಕಲಿಸ್ಬೇಕು ಅನ್ನುವಂಥದ್ದು. ಎಕ್ಸ್ಕ್ಯೂಸ್ ಮಿ, ಅಂದ್ರೆ ಅರ್ಥ, ಯಾವಾಗ ನಾವು ವಿದ್ಯಾರ್ಥಿಯ ದೃಷ್ಟಿಕೋನದಿಂದ ಕಲಿಕೆಯನ್ನ ಮಾಡಿಸ್ತೀವೋ, ಆವಾಗ ಆ ವಿದ್ಯಾರ್ಥಿಗೆ ಅದು ಹೆಚ್ಚು ಸೂಕ್ತವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇವರು ಕೂಡ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಇಂದ ಬಂದಂತವರು ಬ್ರೂನರ್. ಅಂದ್ರೆ ವಿದ್ಯಾರ್ಥಿ
ವಿದ್ಯಾರ್ಥಿ ಕೇಂದ್ರಿತವಾಗಿ ಪಾಠ ಮಾಡಬೇಕು, ವಿದ್ಯಾರ್ಥಿ ಕೇಂದ್ರಿತವಾದ ಶಿಕ್ಷಣವನ್ನ ಕೊಡಬೇಕು ಅಂತ ನಂಬಿದಂತವ್ರು. ಹಾಗಾಗಿ ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೀವು ಪಾಠ ಮಾಡಿ, ವಿದ್ಯಾರ್ಥಿಗಳಿಗೆ ಅರ್ಥ ಆಗೋ ಹಾಗೆ ಪಾಠ ಮಾಡಿ, ವಿದ್ಯಾರ್ಥಿಗೆ ಯಾವ ವಯಸ್ಸಲ್ಲಿ ಏನ್ ಅರ್ಥ ಆಗುತ್ತೋ ಅದಕ್ ತಕ್ಕನಾಗಿ ಪಾಠ ಮಾಡಿ ಅಂತ ಹೇಳ್ತಾರೆ. ಸೊ ಹಿ ಎಂಫಸೈಸಸ್ ಆನ್ ದಿ ಸ್ಟೂಡೆಂಟ್ ಸೆಂಟ್ರಿಕ್ ಎಜುಕೇಶನ್, ಚೈಲ್ಡ್ ಸೆಂಟ್ರಿಕ್ ಎಜುಕೇಶನ್ ರಾದರ್ ದನ್ ಟೀಚರ್ ಸೆಂಟ್ರಿಕ್. ಅಂಡ್ ಹಿ ಆಲ್ಸೋ ಸೇಸ್ ದಟ್ ಯಸ್, ದ ಸಬ್ಜೆಕ್ಟ್ ಮ್ಯಾಟರ್ ಶುಡ್ ಬಿ ಟಾಟ್ ಇನ್ ಸಚ್ ಅ ವೇ ದಟ್ ಡಿಪೆಂಡಿಂಗ್ ಆನ್ ದಿ ಡೆವಲಪ್ಮೆಂಟಲ್ ಸ್ಟೇಜ್ ಆಫ್ ದಿ ಚೈಲ್ಡ್, ಡೆವಲಪ್ಮೆಂಟಲ್ ಸ್ಟೇಜ್ ಆಫ್ ದಿ ಸ್ಟೂಡೆಂಟ್, ಯು ಶುಡ್ ಟೀಚ್ ದೆಮ್ ದಿ ಕರಿಕ್ಯುಲಮ್. ನೆಕ್ಸ್ಟ್, ದಿಸ್ ಅನದರ್ ಬಿಲೀಫ್ ಅಬೌಟ್ ಐ ಮೀನ್ ವಾಟ್ ಬ್ರೂನರ್ ಹ್ಯಾಡ್ ರಿಗಾರ್ಡಿಂಗ್ ಎಜುಕೇಶನ್ ಇಸ್, ಹಿ ಸೇಸ್ ಕರಿಕ್ಯುಲಮ್ ಶುಡ್ ಬಿ ಡಿಸೈನ್ ಸೋ ದಟ್ ದಿ ಮಾಸ್ಟ್ರಿ ಆಫ್ ಸ್ಕಿಲ್ಸ್ ಲೀಡ್ಸ್ ಟು ದಿ ಮಾಸ್ಟ್ರಿ ಆಫ್ still more powerful ones. So he says a curriculum should be such that once a student masters a particular skill, that should lead them towards mastering better ones, towards mastering better skills than what they have already learned. I can give you an example for this. He says, if your curriculum teaches you how to develop healthy habits, okay, then your fifth standard, third standard curriculum says how to develop healthy habits. Okay, so when they say especially now during this time, when you say healthy habits, what are all the healthy habits? You should keep washing your hands, you should maintain social distance, things like that. Okay, people should understand, yes, of course, when they say you should keep your hands clean, it means to say that you should keep your surroundings also clean. ನಿಮ್ಮ ಕೈಯನ್ನ ನೀವು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದನ್ನ ಕಲ್ತ್ರಿ ಅಂತಂದ್ರೆ, ಆ ಒಂದು ಸ್ವಚ್ಛತೆ ಅನ್ನೋ ಒಂದು ಕೌಶಲ್ಯ, ಸ್ವಚ್ಛತೆ ಅನ್ನೋ ಒಂದು ಕಾನ್ಸೆಪ್ಟ್ ನ ನೀವು ಕಲ್ತ್ರಿ ಅಂತಂದ್ರೆ, ಸ್ವಚ್ಛತೆ ಅನ್ನೋದು ಕೇವಲ ಕೈ ತೊಳೆಯೋದು ಮಾತ್ರ ಅಲ್ಲ, ಸ್ವಚ್ಛವಾಗಿ ಕೈ ತೊಳ್ಕೋತೀವಿ ಅಂತಂದ್ರೆ ನಮ್ಮ ವಾತಾವರಣವನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು, ನಮ್ಮ ಆಲೋಚನೆಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಮಟ್ಟಿಗೆ ಯೋಚನೆ ತರಿಸುವಷ್ಟು ಶಿಕ್ಷಣ ಆಗ್ಬೇಕು, ಆ ರೀತಿಯಾದಂತ ಪಠ್ಯಕ್ರಮ ನಮ್ಮಲ್ಲಿ ಬರಬೇಕು ಅನ್ನೋದು ಇವರ ಒಂದು ನಂಬಿಕೆ, ಇವರ ಒಂದು ವಿಶ್ವಾಸ. ಸೊ ವಾಟ್ ದೇ ಸೇ ಇಸ್ ದಟ್ ಯು ನೋ ವಾಟ್ ಎವರ್ ಸ್ಕಿಲ್ಸ್ ಯು ಲರ್ನ್, ಯು ಶುಡ್ ಲರ್ನ್ ಬೆಟರ್ ಸ್ಕಿಲ್ಸ್, ದಟ್ ಲರ್ನ್ ಸ್ಕಿಲ್ಸ್ ಶುಡ್ ಪ್ರೋಬ್ ಯು ಟು ಲರ್ನ್ ಬೆಟರ್ ಒನ್ಸ್, ದ ಕರಿಕ್ಯುಲಮ್ ಶುಡ್ ಬಿ ಸೋ, ದಟ್ ಇಸ್ ವಾಟ್ ಬ್ರೂನರ್ ಬಿಲೀವ್ ಇನ್. ನೌ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಒನ್, ಅನದರ್ ಬಿಲೀಫ್ ಆಫ್ ಹಿಸ್ ವಾಸ್ ಹಿ ಅಡ್ವೊಕೇಟೆಡ್ teaching by organizing concepts and learning by discovery. So he says when we are teaching something to the student, we should make them understand how to organize the concepts well, okay, and how to make them learn through discovery. You know, they have to learn, they have to discover new things. For example, if we take up say, what example can I give you, any other subject, any some related subject, okay, if we take up history, okay, how should we arrange the concepts, how should we organize these concepts? When I say history, I am telling you, okay, if it was Emperor Ashoka, learning about the emperor or learning about what war was all about is what we learn in history. Why war was done, what was the necessity for that war, what will happen in a war. Okay, when you learn the concept of war in history, you try relating the concepts from here and there. You talk about Ashoka, you talk about Pataliputra, you talk about, you know, how the Kalinga war was done, and you talk about the battle of Plassey, you talk about, you know, so many other emperors, you talk about so many other kingdoms who did wars for what sake, why did they do it, what was the necessity of it. When you are able to organize all these things into your concepts, okay, when you are able to arrange all these in a particular format, that is when, you know, the curriculum is successful. So you should learn by discovery. If I am teaching you about, you know, the World War II, you should have understood what has happened in World War I, and you should also understand how the concepts have to be discovered, newly discovered. If I am talking about the Karnataka history, you should be able to understand what Indian history is, you should be able to understand what European history was. Okay, this is the power that curriculum has to give. That is what he says. Then andre yen artha, yavagadru navu yavade hosa
ವಿಚಾರಗಳನ್ನ ಕಲಿತಾ ಇದ್ದೀವಿ ಅಂತಂದಾಗ ಆ ವಿಚಾರಗಳು ಆ ಪರಿಕಲ್ಪನೆಗಳು ಎಷ್ಟು ಚೆನ್ನಾಗಿ ನಾವು ಅದನ್ನ ಒಂದಕ್ಕೊಂದು ಹೊಂದಾಣಿಕೆ ಮಾಡ್ಕೊಂಡು ಕಲಿಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳಿದಾಗೆ ನೀವು ಯುದ್ಧದ ಬಗ್ಗೆ ಹಿಸ್ಟ್ರಿನಲ್ಲಿ ಯುದ್ಧದ ಬಗ್ಗೆ ಕಲಿತಾ ಇದ್ದೀರಾ ಅಂತಂದ್ರೆ ಆ ಯುದ್ಧ ಯಾಕಾಯ್ತು, ಹೇಗಾಯ್ತು, ಆ ಯುದ್ಧದ ಅವಶ್ಯಕತೆ ಏನಿತ್ತು, ಆ ಯುದ್ಧದಿಂದ ಏನೆಲ್ಲ ಪರಿಣಾಮಗಳು ಉಂಟಾಯ್ತು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಾಗುತ್ತೆ. ಅದನ್ನೆಲ್ಲ ತಿಳ್ಕೊಂಡು ಈಗ ನಾನು ಕರ್ನಾಟಕ ಇತಿಹಾಸದ ಬಗ್ಗೆ ಮಾತಾಡ್ತಾ ಇದ್ರೆ ನೆಕ್ಸ್ಟ್ ನೀವು ಭಾರತೀಯ ಇತಿಹಾಸದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಓ, ಭಾರತೀಯ ಇತಿಹಾಸಕ್ಕೂ ಕರ್ನಾಟಕದ ಇತಿಹಾಸಕ್ಕೂ ಹೇಗೆ ಹೊಂದಾಣಿಕೆ ಆಗುತ್ತೆ ಅನ್ನೋದು ವಿಚಾರವಾಗಿ ನೀವು ಸ್ವತಃ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆ ರೀತಿಯಾದಂತ ಕರಿಕ್ಯುಲಮ್ ಆಗಿರ್ಬೇಕು, ಆ ರೀತಿಯಾದಂತ ಪಠ್ಯಕ್ರಮವನ್ನು ನಾವು ಶುರು ಮಾಡ್ಬೇಕು ಅಂತ ಹೇಳಿ ಬ್ರೂನರ್ ಅವರ ನಂಬಿಕೆ ಆಗಿತ್ತು. ಕೊನೆಯದಾಗಿ ಅವರ ಇನ್ನೊಂದು ನಂಬಿಕೆ ಏನು ಅಂತಂದ್ರೆ, ಕಲ್ಚರ್ ಶುಡ್ ಶೇಪ್ ನೋಷನ್ಸ್ ಥ್ರೂ ವಿಚ್ ಪೀಪಲ್ ಆರ್ಗನೈಸ್ ದಿಯರ್ ವ್ಯೂಸ್ ಅಬೌಟ್ ದೆಮ್ಸೆಲ್ಸ್ ಅಂಡ್ ಅದರ್ಸ್ ಅಂಡ್ ದಿ ವರ್ಲ್ಡ್ ಇನ್ ವಿಚ್ ದೇ ಲಿವ್. ಸೊ ಹಿ ಸೇಸ್ ಕಲ್ಚರ್ ಶುಡ್ ಶೇಪ್ ಹೌ ಯು ಥಿಂಕ್, ಯು ನೋ, ಹೌ ಪೀಪಲ್ ಆರ್ಗನೈಸ್ ದಿಯರ್ ವ್ಯೂ ಅಬೌಟ್ ದೆಮ್ಸೆಲ್ಸ್ ಅಂಡ್ ಅದರ್ಸ್ ಇನ್ ದಿ ವರ್ಲ್ಡ್. ನಮ್ಮಲ್ಲಿ ಡೆವಲಪ್ ಆಗುವಂತ ಕಲ್ಚರ್ ಅಥವಾ ಸಂಸ್ಕೃತಿ ಹೇಗಿರ್ಬೇಕು ಅಂತಂದ್ರೆ, ಅದರಿಂದಾಗಿ ನಾವು ನಮ್ಮ ಬಗ್ಗೆ ಅರಿತುಕೋಬೇಕು, ನಮ್ಮ ಸುತ್ತಲಿರೋರ ಬಗ್ಗೆನೂ ಅರಿವು ಮೂಡಬೇಕು. ಆ ಮಟ್ಟಿಗೆ ನಮ್ಮಲ್ಲಿ ಒಂದು ಆ ದೃಷ್ಟಿಕೋನ ಬೆಳಿಬೇಕು ಅನ್ನೋದು ಇವರ ನಂಬಿಕೆ ಆಗಿತ್ತು. ಸೊ ಬ್ರೂನರ್ ಸೇಡ್ ದಟ್ ಕಲ್ಚರ್ ಶುಡ್ ಡೆವಲಪ್ ಸಚ್ ನೋಷನ್ಸ್ ಆರ್ ಸಚ್ ಅಂಡರ್ಸ್ಟ್ಯಾಂಡಿಂಗ್ ಆಟಿಟ್ಯೂಡ್ಸ್ ಇನ್ ಅವರ್ ಬಿಹೇವಿಯರ್ ದಟ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ವಿ ಆರ್, ಯು ನೋ, ವಾಟ್ ಆರ್ ದಿ ಇಂಪಾರ್ಟೆಂಟ್ ಥಿಂಗ್ಸ್ ಇನ್ ಅಸ್, ವಾಟ್ ಅದರ್ ಪೀಪಲ್ ಅರೌಂಡ್ ಅಸ್ ಆರ್, ವೈ ವಿ ಶುಡ್ ರೆಸ್ಪೆಕ್ಟ್ ದೆಮ್, ವೈ ವಿ ಶುಡ್ ರೆಸ್ಪೆಕ್ಟ್ ಅವರ್ ಸೆಲ್ಸ್, ಆಲ್ ದೀಸ್ ಥಿಂಗ್ಸ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್. ದಟ್ ಇಸ್ ವಾಟ್ ಬ್ರೂನರ್ ಸೆಡ್. ಸೊ ಕಮಿಂಗ್ ಬ್ಯಾಕ್ ಟು ಬ್ರೂನರ್ಸ್ ಬಿಲೀವ್ಸ್ ಕ್ವಿಕ್ಲಿ, ಐ ವುಡ್ ಜಸ್ಟ್ ಯು ನೋ ರಿವೈಸ್ ವಾಟ್ ಇಟ್ ಇಸ್. ಹಿ ಸೆಡ್ ಕರಿಕ್ಯುಲಮ್ ಶುಡ್ ಫೋಸ್ಟರ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್. ಪಠ್ಯಕ್ರಮ ಅನ್ನೋದು ನಮ್ಮಲ್ಲಿ ಸಮಸ್ಯಾ ಪರಿಹಾರ ಕೌಶಲ್ಯಗಳನ್ನ ಬೆಳೆಸಬೇಕು. He said subject matter should be represented in terms of child's way of viewing the world. ವಿಷಯ ಜ್ಞಾನ ಅನ್ನೋದೇನಿದೆ ಅದು ವಿದ್ಯಾರ್ಥಿಯ ಹಿತದೃಷ್ಟಿಯಿಂದ ಅಥವಾ ವಿದ್ಯಾರ್ಥಿಯ ದೃಷ್ಟಿಕೋನದಿಂದ ನಾವು ಅರ್ಥ ಮಾಡ್ಕೊಳ್ಳೋ ಅಂತ ಕರಿಕ್ಯುಲಮ್ ಅಥವಾ ಪಠ್ಯಕ್ರಮವನ್ನು ನಾವು ಡೆವಲಪ್ ಮಾಡಬೇಕು ಅನ್ನೋಂಥದ್ದು. ದೆನ್ ಕರಿಕ್ಯುಲಮ್ ಶುಡ್ ಬಿ ಡಿಸೈನ್ ಸೊ ದಟ್ ಮಾಸ್ಟ್ರಿ ಆಫ್ ಸ್ಕಿಲ್ಸ್ ಲೀಡ್ಸ್ ಟು ಮಾಸ್ಟ್ರಿ ಆಫ್ ಸ್ಟಿಲ್ ಮೋರ್ ಪವರ್ಫುಲ್ ಒನ್ಸ್. ಪಠ್ಯಕ್ರಮ ಅನ್ನೋದು ಹೇಗಿರ್ಬೇಕು ಅಂತಂದ್ರೆ, ನಾವು ಯಾವ ರೀತಿಯಾದಂತಹ ಕೌಶಲ್ಯಗಳನ್ನ ಬೆಳೆಸ್ಕೋತೀವೋ, ರೂಢಿಸ್ಕೋತೀವೋ, ಅದ್ರ ಮೇಲೆ ಹಿಡಿತ ಸಾಧಿಸ್ತೀವೋ, ಅದು ಆ ಕೌಶಲ್ಯಗಳು ನಮ್ಗೆ ಇನ್ನು ಹೆಚ್ಚಿನ ಕೌಶಲ್ಯಗಳು, ಇನ್ನು ಹೆಚ್ಚಿನ ಮಟ್ಟದ ಕೌಶಲ್ಯಗಳನ್ನ ನಾವು ಬೆಳೆಸ್ಕೊಳ್ಳೋದಕ್ಕೆ ಪೂರಕವಾಗಿರುವಂತದ್ದಾಗಿರ್ಬೇಕು. ಆ ರೀತಿಯಾದಂತಹ ಪಠ್ಯಕ್ರಮವನ್ನ ನಾವು ಮಾಡ್ಬೇಕು. ನೆಕ್ಸ್ಟ್ ಅಡ್ವೊಕೇಟೆಡ್ ಟೀಚಿಂಗ್ ಬೈ ಆರ್ಗನೈಸಿಂಗ್ ಕಾನ್ಸೆಪ್ಟ್ಸ್ ಅಂಡ್ ಲರ್ನಿಂಗ್ ಬೈ ಡಿಸ್ಕವರಿ. ಇಟ್ಸ್ ನಾಟ್ ಜಸ್ಟ್ ಲರ್ನಿಂಗ್ ಕಾನ್ಸೆಪ್ಟ್ಸ್, ಬಟ್ ಯು ಶುಡ್ ಲರ್ನ್ ಟು ಆರ್ಗನೈಸ್ ದಿ ಕಾನ್ಸೆಪ್ಟ್ಸ್. ಬರೀ ನಾವು ವಿಚಾರಗಳನ್ನ ತಿಳ್ಕೊಳ್ಳೋದಷ್ಟೇ ಅಲ್ಲ, ಸಾಕಷ್ಟು ವಿಚಾರಗಳನ್ನ ಒಗ್ಗೂಡಿಸಿ ಅದನ್ನ ಅರ್ಥೈಸೋದು ಹೇಗೆ ಅನ್ನೋದನ್ನ ಕೂಡ ಕಲಿಬೇಕು ಅನ್ನುವಂಥದ್ದು. ನೆಕ್ಸ್ಟ್, ಕಲ್ಚರ್ ಶುಡ್ ಶೇಪ್ ನೋಷನ್ಸ್ ಥ್ರೂ ವಿಚ್ ಪೀಪಲ್ ಆರ್ಗನೈಸ್ ದ ವ್ಯೂ ಅಬೌಟ್ ದೆಮ್ಸೆಲ್ಸ್ ಅಂಡ್ ಅಬೌಟ್ ಅದರ್ಸ್. ಅಂದ್ರೆ ಹೇಗೆ ನಾವು ನಮ್ಮ ಸಂಸ್ಕೃತಿ ಅನ್ನೋದು ಹೇಗಿರ್ಬೇಕು ಅಂತಂದ್ರೆ, ನಮ್ಮ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು, ಜೊತೆಗೆ ನಮ್ಮ ಸುತ್ತ ಇರೋರ ಬಗ್ಗೆನೂ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿಸೋ ಹಾಗೆ ಇರ್ಬೇಕು. ಆ ರೀತಿಯಾದ ಸಾಂಸ್ಕೃತಿಕ ಮನೋಭಾವ ನಮ್ಮಲ್ಲಿ ಬೆಳಿಬೇಕು ಅನ್ನೋದು ಬ್ರೂನರ್ ಅವರ ಆಶಯ ಆಗಿತ್ತು. ಓಕೆ, ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಸೋ ಮಚ್. ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಸ್ಲೈಡ್. ಎಸ್, ಇನ್ ಹಿಸ್ ರಿಸರ್ಚ್, ವಾಟ್ ಡಿಡ್ ಬ್ರೂನರ್ ಡೂ? ಹಿ ಡಿಡ್ ಲಾಟ್ ಆಫ್ ರಿಸರ್ಚ್ ಆನ್ ಕಾಗ್ನಿಟಿವ್ ಡೆವಲಪ್ಮೆಂಟ್ ಆಫ್ ಚಿಲ್ಡ್ರನ್. ಬ್ರೂನರ್ ಅವರು ಮಕ್ಕಳ ಸಂಜ್ಞಾನಾತ್ಮಕ ಬೆಳವಣಿಗೆ, ಮಕ್ಕಳ ಸಂಜ್ಞಾನಾತ್ಮಕ ವಿಕಾಸದ ಬಗ್ಗೆ ಬಹಳಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ. ಅವರು ಮೂರು ಹಂತಗಳ ಬಗ್ಗೆ ಮಾತಾಡ್ತಾರೆ, ಮೂರು ವಿವಿಧ ಹಂತಗಳ ಬಗ್ಗೆ ಮಾತಾಡ್ತಾರೆ. ಏನ್ ಆ ಹಂತಗಳು ಅನ್ನೋದನ್ನ ನೋಡೋಣ. ಹಿ ಟಾಕ್ಸ್ ಅಬೌಟ್ ತ್ರೀ ಇಂಪಾರ್ಟೆಂಟ್ ಸ್ಟೇಜಸ್, ಓಕೆ, ಆರ್ ಮೋಡ್ಸ್ ಆಫ್ ರೆಪ್ರೆಸೆಂಟೇಷನ್ ಇನ್ ಕಾಗ್ನಿಟಿವ್ ಡೆವಲಪ್ಮೆಂಟ್. ಫಸ್ಟ್ ಒನ್ ಇಸ್ ದಿ ಇನ್ಆಕ್ಟಿವ್ ಸ್ಟೇಜ್. ಎನ್ಆಕ್ಟಿವ್, ಎನ್ಆಕ್ಟಿವ್ ಅಂದ್ರೆ ಏನರ್ಥ? ನಾವು ನಮ್ಮ ವರ್ತನೆಯ ಮೂಲಕ ತೋರಿಸುವಂಥದ್ದು. ಓಕೆ, ಇಲ್ಲಿ ಇನ್ಆಕ್ಟಿವ್ ಅಂತಂದಾಗ ನಾವು ಮಾಡಿ ತೋರಿಸುವಂಥದ್ದು ಸ್ಟೇಜ್, ಮೊದಲನೇ ಸ್ಟೇಜ್. ಸೆಕೆಂಡ್ ಒನ್ ಇಸ್ ಐಕಾನಿಕ್ ಸ್ಟೇಜ್. ಐಕಾನಿಕ್ ಸ್ಟೇಜ್ ಇಸ್ ಇಮೇಜ್ ಬೇಸ್ಡ್. ಇಮೇಜ್ ಬೇಸ್ಡ್ ಇನ್ ದ ಸೆನ್ಸ್ ಯು ಹ್ಯಾವ್ ಎನ್ ಇಮೇಜ್, ಬೇಸ್ಡ್ ಆನ್ ದಟ್ ಯು ಫ್ರೇಮ್ ಅ ಮೆಂಟಲ್ ರೆಪ್ರೆಸೆಂಟೇಷನ್. ಯಾವುದೋ ಒಂದು ಚಿತ್ರ ಇರುತ್ತೆ ಅಥವಾ ಯಾವುದೋ ಒಂದು ವಿಷಯ ನಿಮ್ಮ ಕಣ್ಣು ಎದುರುಗಿರುತ್ತೆ, ಅದನ್ನ ನೋಡ್ಕೊಂಡು ನೀವು ಅದ್ರ ಬಗ್ಗೆ ಭಾವನೆಯನ್ನ ಮೂಡಿಸ್ಕೊಳ್ಳುವಂಥದ್ದು ಅಥವಾ ವಿಚಾರವನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಐಕಾನಿಕ್ ಸ್ಟೇಜ್. ಥರ್ಡ್ ಒನ್ ಇಸ್ ಸಿಂಬಾಲಿಕ್ ಸ್ಟೇಜ್. ಇಟ್ ಇಸ್ ಲ್ಯಾಂಗ್ವೇಜ್ ಬೇಸ್ಡ್. ಸಿಂಬಲ್ಸ್ ಮೀನ್ಸ್ ಯು ಟ್ರೈ ಟು ಯೂಸ್
You use language as one of the symbols and you try to understand the world around you. ನೀವು ಭಾಷೆಯನ್ನ ಒಂದು ಸಂಕೇತವಾಗಿ ಬಳಸಿಕೊಂಡು ಹೇಗೆ ನಿಮ್ಮ ಸುತ್ತಲ ಪ್ರಪಂಚವನ್ನು ಅರ್ಥ ಮಾಡ್ತೀರಾ. ಸೊ ಪ್ರತಿಯೊಂದು ಮಗುವು ಕೂಡ, ಪ್ರತಿಯೊಂದು ಮನುಷ್ಯನೂ ಕೂಡ ಈ ಮೂರು ಹಂತಗಳನ್ನ ದಾಟಿನೇ ಕಲಿಯೋದು. ಅಂದ್ರೆ ಮೊದಲನೇ ಹಂತ ಇನ್ಆಕ್ಟಿವ್ ಸ್ಟೇಜ್, ಸೆಕೆಂಡ್ ಒನ್ ಇಸ್ ಐಕಾನಿಕ್ ಸ್ಟೇಜ್, ಥರ್ಡ್ ಒನ್ ಇಸ್ ಸಿಂಬಾಲಿಕ್ ಸ್ಟೇಜ್. ಸೊ ಲೆಟ್ ಅಸ್ ಟೇಕ್ ಇಟ್ ಅಪ್ ಒನ್ ಬೈ ಒನ್. ಓಕೆ, ಸೊ ವೆನ್ ಐ ಸೇ ಇನ್ಆಕ್ಟಿವ್ ಸ್ಟೇಜ್, ವಾಟ್ ಡಸ್ ಇಟ್ ಇನ್ವಾಲ್ವ್? ಇನ್ಆಕ್ಟಿವ್ ಸ್ಟೇಜ್ ಅಪಿಯರ್ಸ್, ದಿಸ್ ಇಸ್ ದ ಫಸ್ಟ್ ಸ್ಟೇಜ್. And this stage involves encoding and storage of information. So basically it is about memory. Whatever you see, you remember. Whatever you see, you keep on remembering and your memory keeps accumulating. And there is direct manipulation of objects without any internal representation of the objects. For example, in the form of movement, muzzle movement, a baby might remember the action of shaking a rattle. Okay? Shaking a rattle means, for example, if you think this is the rattle, ಇದನ್ನ ನೀವು ಒಂದು ಗಿಲ್ಕಿ ಅಂತ ಅನ್ಕೊಂಡ್ರೆ, ತೊಟ್ಲಿಗೆ ತಗ್ಲಾಕಿರ್ತಾರಲ್ಲ, ತೂಕ ಹಾಕಿರ್ತಾರಲ್ಲ, ಸೊ ಅದು ಹೇಗೆ ತಿರುಗ್ತಾ ಇರುತ್ತೋ ಹಾಗೆ ತಿರುಗ್ದಾಗೆಲ್ಲ ಅದಕ್ಕೆ ಅದ್ರ ಮೂವ್ಮೆಂಟ್ ಅರ್ಥ ಆಗುತ್ತೆ. ಸೊ ಈ ರೀತಿ ಶೇಕ್ ಮಾಡಿದ್ರೆ ಎಸ್, ಇದನ್ನ ಹೀಗ್ ಮೂವ್ ಮಾಡಿದ್ರೆ ಈ ರೀತಿ ಶೇಕ್ ಆಗುತ್ತೆ ಅನ್ನೋದು ಅದಕ್ಕೆ ಅರ್ಥ ಆಗುತ್ತೆ. ಆದ್ರೆ ಅದನ್ನ ಆ ಬರೀ ಆ ಮೂವ್ಮೆಂಟ್ ನ ಜ್ಞಾಪಕ ಇಟ್ಕೊಳ್ತೇ ಹೊರತು ಕೈನ ಹಾಗೆ ಆಡ್ಸೋದಕ್ಕೆ ಪ್ರಯತ್ನ ಮಾಡುತ್ತೆ ಹೊರತು ಅದು ಯಾವುದೇ ರೂಪದಲ್ಲೂ ಅದನ್ನ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಾವು ನೇರವಾಗಿ ಇನ್ಫಾರ್ಮೇಶನ್ ನ ನೆನ್ಪಿಟ್ಕೋತಿದ್ರೆ ಹೊರತು ಅದಕ್ಕೆ ಯಾವುದೇ ಒಂದು ರೂಪ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು. ಸೆಕೆಂಡ್ ಸ್ಟೇಜ್ ಇಸ್ ಐಕಾನಿಕ್ ಸ್ಟೇಜ್, ವೆರ್ ಇನ್ ಇಟ್ ಅಪಿಯರ್ಸ್ ಫ್ರಮ್ 1 to 6 ಇಯರ್ಸ್. ಫ್ರಮ್ ಮೊದಲನೇ ವರ್ಷದಿಂದ ಆರನೇ ವರ್ಷದವರೆಗೂ ಈ ಐಕಾನಿಕ್ ಸ್ಟೇಜ್ ಅನ್ನೋದು ಇರುತ್ತೆ ವಯಸ್ಸಿನಲ್ಲಿ. ಓಕೆ, ದಿಸ್ ಸ್ಟೇಜ್ ಇನ್ವಾಲ್ವ್ಸ್ ಅನ್ ಇಂಟರ್ನಲ್ ರೆಪ್ರೆಸೆಂಟೇಷನ್ ಆಫ್ ಎಕ್ಸ್ಟರ್ನಲ್ ಆಬ್ಜೆಕ್ಟ್ಸ್ visually in the form of mental image or icon. So what does that mean? You will have an internal representation. Okay, for example, when a child is drawing a tree, an image of a tree, ಒಂದು ಮರದ ಚಿತ್ರನ ಮಗು ಬರೀತಾ ಇದೆ ಅಂತಂದ್ರೆ, ಒಂದು ವರ್ಷದಿಂದ ಆರು ವರ್ಷದೊಳಗಿನ ಮಗು ತನ್ನ ಮನಸ್ಸಿನಲ್ಲಿ ಮರದ ಬಗ್ಗೆ ಯಾವ ಚಿತ್ರ ಇದೆಯೋ ಅದನ್ನ ಒಂದು ಪೇಪರ್ ಮೇಲೋ ಅಥವಾ ಗೋಡೆ ಮೇಲೋ ಬರೆಯೋದಕ್ಕೆ ಅದು ಪ್ರಯತ್ನ ಮಾಡುತ್ತೆ. ಅಂದ್ರೆ ಏನರ್ಥ, ಅದ್ರ ಮನಸ್ಸಲ್ಲಿ ಒಂದ್ ಚಿತ್ರ ಆಲ್ರೆಡಿ ಇದೆ ಅಂತ ಅರ್ಥ. ಆ ಐಕಾನಿಕ್ ಸ್ಟೇಜ್, ಸೊ ಇಟ್ ರಿಮೆಂಬರ್ಸ್ ಹೌ ಅ ಟ್ರೀ ಲುಕ್ಸ್ ಅಂಡ್ ಟ್ರೈಸ್ ಟು ಡ್ರಾ ಇಟ್. ಸೊ ದಟ್ ಮೀನ್ಸ್ ಟು ಸೇ ಇನ್ ದಿ ಐಕಾನಿಕ್ ಸ್ಟೇಜ್ ದಟ್ ಯು ವಿಲ್ ಹಾವ್ ಇಂಟರ್ನಲ್ ರೆಪ್ರೆಸೆಂಟೇಷನ್. ಥರ್ಡ್ ಒನ್ ಇಸ್ ಸಿಂಬಾಲಿಕ್ ಸ್ಟೇಜ್. ಸಿಂಬಾಲಿಕ್ ಸ್ಟೇಜ್ ಇಸ್ ಫ್ರಮ್ 7 years ಆನ್ವರ್ಡ್ಸ್, 7 ವರ್ಷದಿಂದ ಆಚೆಗೆ ಸಿಂಬಾಲಿಕ್ ಸ್ಟೇಜ್ ಶುರುವಾಗುತ್ತೆ. ಅಂದ್ರೆ ಭಾಷೆಯ ಬೆಳವಣಿಗೆ ಆಗುತ್ತೆ ಅಂತ. ಅಷ್ಟೊತ್ತಿಗೆ ಮಗು ಚೆನ್ನಾಗಿ ಮಾತಾಡೋದಕ್ಕೆ ಶುರುವಾಗಿರುತ್ತಲ್ಲ. ಸೊ ದ ಚೈಲ್ಡ್ ವುಡ್ ಸ್ಟಾರ್ಟ್ ಲರ್ನಿಂಗ್ ಹೌ ಟು ಸ್ಪೀಕ್, ಹೌ ಟು ರೈಟ್, ಹೌ ಟು ಎಕ್ಸ್ಪ್ರೆಸ್ through using its own language, mother tongue at least. Okay, so for example, when you know the child can understand, for example, when it says dog, it's a symbolic representation of a class of animals. When the child is very small, 7 years, first standard, the child can understand dog means, you know, it is an animal which barks, which has a tail, it wags its tail, all that. But it cannot understand, you know, that much of difference between the variety of dogs. It's, you know, animal called dog, that is the representation it has. So when, you know, symbols and it can be classified and organized, the child can understand the symbols, it can organize it, and it can memorize it also, it can remember. Maguge iga nai anno ondu chitra bantu antandre idu nai annadukku bala irutte bogulutte anno gotirutte. ಆದ್ರೆ ನಾಯಿ ಅಂತಂದಾಗ ಇನ್ನು ಆ ಲೆವೆಲ್ ಅಲ್ಲಿ ವಿ ಆರ್ ಟಾಕಿಂಗ್ ಅಬೌಟ್ 7 years ಆನ್ವರ್ಡ್ಸ್. ಸೊ ಇಟ್ ವಿಲ್ ಅಂಡರ್ಸ್ಟ್ಯಾಂಡ್ ಡಾಗ್ ಇಸ್ ಒನ್ ವೆರೈಟಿ ಆಫ್ ಅನಿಮಲ್, ನಾಯಿ ಅಂದ್ರೆ ಅದೊಂದು ಅನಿಮಲ್ ವೆರೈಟಿ ಅನ್ನೋದು ಅರ್ಥ ಆಗ್ತಿರುತ್ತೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಕಾನ್ಸೆಪ್ಟ್ಸ್ ನು ಕೂಡ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಮಗುಗೆ ಸಿಂಬಾಲಿಕ್ ಸ್ಟೇಜ್ ಅಲ್ಲಿ ಬೆಳವಣಿಗೆ ಆಗಿರುತ್ತೆ. ಯಾಕಂದ್ರೆ ಭಾಷಾ ಬೆಳವಣಿಗೆ ಆ ಹಂತದಲ್ಲಿ ಆಗೋದಕ್ಕೆ ಶುರುವಾಗಿರುತ್ತೆ. ಓಕೆ, let's move on to the educational implications of Bruner's theory. So what are these educational implications? Any theory for that matter should have certain implications, otherwise it is incomplete. So Bruner's theory also has certain educational implications. So he says the aim of education should be to create autonomous learners. Autonomous learners means children or students should become independent learners. They should not become dependent on the teachers. That is what he says. So Bruner avara prakara yavude shikshana agli adra mukhya uddesha enagirbeku, adra mukhya guri enagirbeku antandre kaliyuvavaru andre vidyarthigalu
ಸ್ವತಂತ್ರ ಸ್ವತಂತ್ರವಾಗಿ ಕಲಿಯುವ ಹಾಗೆ ನಾವು ಮಾಡಬೇಕು ಅಂತ. ಅವರು ಸ್ವತಂತ್ರವಾಗಿ ಅವರಲ್ಲಿ ಕಲಿಕೆ ಉಂಟಾಗಬೇಕು. ಟೀಚರ್ನ ಮಿನಿಮಮ್ ಸಹಾಯ ಇಟ್ಕೊಂಡು, ಅಂದ್ರೆ ಯಾರು ಕಲಿಸ್ತಾರೋ ಶಿಕ್ಷಕರ ಒಂದು ಮಾರ್ಗದರ್ಶನ ಅವರಿಗೆ ಕಡಿಮೆ ಇರಬೇಕು. ಬಹಳ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ಕಲಿಯುವ ಶಕ್ತಿ ಜಾಸ್ತಿ ಇರಬೇಕು ಅವರಲ್ಲಿ. ಅದು ನಮ್ಮ ಮುಖ್ಯ ಉದ್ದೇಶ ಆಗ್ಬೇಕು ಅನ್ನೋದು. ಫಾರ್ ಬ್ರೂನರ್, ದಿ ಪರ್ಪಸ್ ಆಫ್ ಎಜುಕೇಶನ್ ಇಸ್ ನಾಟ್ ಟು ಇಂಪಾರ್ಟ್ ನಾಲೆಡ್ಜ್ ಬಟ್ ಟು ಫೆಸಿಲಿಟೇಟ್ ಅ ಚೈಲ್ಡ್ಸ್ ಥಿಂಕಿಂಗ್ ಅಂಡ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ವಿಚ್ ಕ್ಯಾನ್ ಬಿ ಟ್ರಾನ್ಸ್ಫರ್ ಟು ಅ ರೇಂಜ್ ಆಫ್ ಸಿಚುವೇಶನ್ಸ್. ಸೊ what Bruner said was, see, it's not important that, you know, you should, you know, the purpose of education is just not to impart knowledge, is just not to give knowledge to the student, but if the knowledge should be in such a way that it should bring in a lot of problem solving skills, it should allow the child to think, solve the problems that come in life, and let those problem solving skills get transferred to other life situations also. So if a child understands how to use a scissor, the child must understand when all the child has to make use of a scissor. You can only teach the child how to use a scissor. The scissor is used to cut. You will teach the child, okay? But the child should understand it in such a way that, yes, my teacher has taught me whenever I have to cut something, I should use scissors. So the child has to understand what all can I cut using the scissor, okay? So ಏನ್ ಹೇಳಕ್ ಹೊರಟೆ ಅಂದ್ರೆ, ಬ್ರೂನರ್ ಅವ್ರ ಪ್ರಕಾರ ಶಿಕ್ಷಣದ ಮುಖ್ಯ ಉದ್ದೇಶ ಕೇವಲ ಜ್ಞಾನವನ್ನ ನೀಡೋದಷ್ಟೇ ಅಲ್ಲ, ಜ್ಞಾನವನ್ನ ತುಂಬಿಸೋದಷ್ಟೇ ಅಲ್ಲ, ಬದಲಾಗಿ ಏನನ್ನ ಕಲಿತಾರೋ ಅದನ್ನ ಕಲಿತ ನಂತರ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿ ಸಮಸ್ಯೆಗಳು ಬಂದಾಗ ಅದನ್ನ ಪರಿಹರಿಸೋ ಕಲೆಯನ್ನ ಕಲ್ತ್ಕೋಬೇಕು, ಅವ್ರು ಪರಿಹರಿಸೋ ಕೌಶಲ್ಯಗಳನ್ನ ಕಲಿಬೇಕು ಅಂತ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೆ, ಮಗುವಿಗೆ ನಾವು ಒಂದು ಕತ್ತರಿಯನ್ನ ಯಾಕೆ ಬಳಸ್ಬೇಕು ಅಂತ ಹೇಳ್ಕೊಡ್ಬೇಕು. ಟೀಚರ್ಸ್ ಆಗಿ ಕತ್ತರಿಯನ್ನ ಕತ್ತರಿಸೋದಕ್ಕೆ ಬಳಸ್ತಾರೆ ಅಂತ ಹೇಳ್ಕೊಟ್ಮೇಲೆ ಆ ಮಗು ಆ ಕತ್ತರಿಯಿಂದ ಏನನ್ನೆಲ್ಲ ಕತ್ತರಿಸಬಹುದು ಅನ್ನೋದನ್ನ ಸ್ವತಃ ಕಲಿಯೋ ಅಷ್ಟು ಕೆಪಾಸಿಟಿಯನ್ನ ನಾವು ಬೆಳೆಸ್ಬೇಕು. ಆ ರೀತಿಯಾದಂತಹ ಎಜುಕೇಶನ್ ಕೊಡ್ಬೇಕು ಅಂತ. ಸೊ ಸ್ಪೆಸಿಫಿಕಲಿ ಎಜುಕೇಶನ್ ಶುಡ್ ಡೆವಲಪ್ ಸಿಂಬಾಲಿಕ್ ಥಿಂಕಿಂಗ್ ಇನ್ ಚಿಲ್ಡ್ರನ್. ಅವರು ಸಂಕೇತಮಯವಾಗಿ ಯೋಚನೆ ಮಾಡ್ಬೇಕು, ಸಾಂಕೇತಿಕವಾಗಿ ಯೋಚನೆ ಮಾಡ್ಬೇಕು ಏನ್ ಮಾಡಬಹುದು ಅಂತ. ಆ ಮಗುಗೆ ಅರ್ಥ ಆಗ್ಬೇಕು, ನಾನು ಏನೋ ಒಂದು ಈಗ ಒಂದು ಸಿಜರ್ ಇದೆ ಅಂತಂದ್ರೆ ಅಥವಾ ಒಂದು ಕತ್ರಿ ಇದೆ ಅಂತಂದ್ರೆ ನಾನು ಅದನ್ನ ಚಾಕ್ಲೇಟ್ ಪೇಪರ್ ಕಟ್ ಮಾಡಕ್ ಯೂಸ್ ಮಾಡ್ಬೋದು, ಬೇಸಿಕಲಿ ಪೇಪರ್ ಕಟಿಂಗ್ ಯೂಸ್ ಮಾಡ್ಬೋದು, ದಾರ ಕಟ್ ಮಾಡಕ್ ಯೂಸ್ ಮಾಡ್ಬೋದು, ಒಂದು ಬಟ್ಟೆ ಕತ್ತರಿಸೋದಕ್ಕೆ ಯೂಸ್ ಮಾಡ್ಬೋದು. ಎಷ್ಟೋ ಸಲ ಆ ಮಗು ಯಾವ ಮಟ್ಟಿಗೆ ಆಲೋಚನೆ ಮಾಡ್ಬೇಕು ಅಂತಂದ್ರೆ ಆ ಕತ್ರಿನ ಇಟ್ಕೊಂಡು, ಕೆಲವೊಂದ್ಸಲ ನಿಮ್ಮ ಹತ್ರ ಸ್ಕ್ರೂ ಡ್ರೈವರ್ ಇಲ್ಲ ಅಂತಂದ್ರೆ ಅದನ್ನ ಇಟ್ಕೊಂಡು ಒಂದು ಸ್ಕ್ರೂನ ಟೈಟ್ ಮಾಡಕ್ಕೂ ಯೂಸ್ ಮಾಡ್ಬೋದು ಅನ್ನೋ ಮಟ್ಟಿಗೆ ಅದಕ್ಕೆ ಅರ್ಥ ಆಗ್ಬೇಕು. So this is what the purpose of education should be according to Bruner. The next one is the spiral curriculum. Spiral curriculum antandre eno? Bruner said, he emphasized on the concept of spiral curriculum. Spiral andre suttu vardiro antadu anta, round agiro antadu, spiral ondukondu besedukondiro antadu anta. Namma ben moole hegidiyo, namma spinal cord hegidiyo, aa reethi namma ben mooliya reethi ಅದು ಹೀಗೆ ಬೆಸೆದುಕೊಂಡು ಹೋಗಿರುವಂತದ್ದು ಸ್ಪೈರಲ್ ಕರಿಕ್ಯುಲಂ. ಓಕೆ, ಅಂದ್ರೆ ಅರ್ಥ ಏನು ಅವ್ರ ಪ್ರಕಾರ, ದಿಸ್ ಇನ್ವಾಲ್ವ್ಸ್ ಇನ್ಫಾರ್ಮೇಶನ್ ಬೀಯಿಂಗ್ ಸ್ಟ್ರಕ್ಚರ್ಡ್ ಸೋ ದಟ್ ಕಾಂಪ್ಲೆಕ್ಸ್ ಐಡಿಯಾಸ್ ಕ್ಯಾನ್ ಬಿ ಟಾಟ್ ಅಟ್ ಅ ಸಿಂಪ್ಲಿಫೈಡ್ ಲೆವೆಲ್ ಫಸ್ಟ್ ಅಂಡ್ ದೆನ್ ರಿವಿಸಿಟೆಡ್ ಅಟ್ ಮೋರ್ ಕಾಂಪ್ಲೆಕ್ಸ್ ಲೆವೆಲ್ಸ್ ಲೇಟರ್ ಆನ್. ತುಂಬಾ ಸಿಂಪಲ್ ಆಗಿ ನಿಮ್ಗೆ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ, ಅವ್ರು ಹೇಳೋದು ಯಾವುದೇ ವಿಷಯನ ನೀವು ಮಕ್ಕಳಿಗೆ ಹೇಳ್ಕೊಡುವಾಗ ಅವರಿಗೆ ತುಂಬಾನೇ ಸಿಂಪಲ್ ಆಗಿ ಮೊದಲು ಹೇಳ್ಕೊಡಿ, ಅವ್ರಿಗೆ ಹೇಗೆ ಅರ್ಥ ಆಗುತ್ತೋ ಹಾಗೆ, ಆಮೇಲೆ ನಿಧಾನವಾಗಿ ಅದರ ಡಿಫಿಕಲ್ಟಿ ಲೆವೆಲ್ ಇನ್ಕ್ರೀಸ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂದನೇ ಕ್ಲಾಸ್ ಮಗುವಿಗೆ ನಾವು ಕೂಡೋ ಲೆಕ್ಕ ಹೇಳ್ಕೊಟ್ಟಾಗ 1+2, 3+5 ಈ ತರ ಹೇಳ್ಕೊಡ್ತೀವಿ, ಹೌದಾ? ಅಂದ್ರೆ ನಾವು ಚಿಕ್ಕ ಚಿಕ್ಕ ನಂಬರ್ಸ್ ಕೊಟ್ಟು ಅದನ್ನ ಕೂಡೋದನ್ನ ಹೇಳ್ಕೊಡ್ತೀವಿ. ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬರೋ ಅಷ್ಟೊತ್ತಿಗೆ ದೊಡ್ಡ ದೊಡ್ಡ ಸಂಖ್ಯೆ ಕೊಟ್ಟು ಕೂಡೋದನ್ನ ಹೇಳ್ಕೊಡ್ತೀವಿ. ಥರ್ಡ್ ಸ್ಟ್ಯಾಂಡರ್ಡ್ ಬರೋ ಹೊತ್ತಿಗೆ ಆಲ್ರೆಡಿ ನಾವು ಅವರಿಗೆ ಕೂಡೋದು, ಕಳೆಯೋದು, ಗುಣಿಸೋದು, ಬಾಕ್ಸೋದು ಎಲ್ಲಾನು ಹೇಳ್ಕೊಟ್ಟಿರ್ತೀವಿ. ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಬರೋ ಅಷ್ಟೊತ್ತಿಗೆ ಫ್ರಾಕ್ಷನ್ಸ್ ಹೇಳ್ಕೊಡ್ತೀವಿ, ಅಲ್ವಾ? ಸೊ ಅಂದ್ರೆ ಏನರ್ಥ, ಅವ್ರ ಕಲಿಕೆಗೆ ಅನುಗುಣವಾಗಿ ನಾವು ನಿಧಾನವಾಗಿ ಅವರಿಗೆ ನಂಬರ್ಸ್ ಅನ್ನ ಕಲಿಸ್ತಾ ಹೋಗ್ತೀವಿ, ಅವ್ರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಮೂಡಿಸ್ತೀವಿ. ಸೊ ಬ್ರೂನರ್ ಸೇಸ್ ದಟ್ ಇಫ್ ಯು ಆರ್ ಟೀಚಿಂಗ್ ಸಮಥಿಂಗ್, ಟೀಚ್ ಅಟ್ ದಿ ವೆರಿ ಬೇಸಿಕ್ ಲೆವೆಲ್ ಫಸ್ಟ್. ಫಾರ್ ಎಕ್ಸಾಂಪಲ್, ಇಫ್ ಯು ಆರ್ ಟೀಚಿಂಗ್ ನಂಬರ್ಸ್, ಯು ಟೀಚ್ ನಂಬರ್ಸ್ ಫಸ್ಟ್, ದೆನ್ ಸ್ಟಾರ್ಟ್ ಟೀಚಿಂಗ್ ದೆಮ್ ಯು ನೋ ಹೌ ಟು ಆಡ್ ಥಿಂಗ್ಸ್ ಇನ್ ಸ್ಮಾಲ್ ನಂಬರ್ಸ್, ದೆನ್ ಯು ಗಿವ್ ದಮ್ ಬಿಗ್ ನಂಬರ್ಸ್ ಡಿಪೆಂಡಿಂಗ್ ಆನ್ ದಿಯರ್ ಡೆವಲಪ್ಮೆಂಟಲ್ ಸ್ಟೇಜ್.
And again, you know, once they start learning big numbers, then they start learning how to add, subtract, multiply, divide. Then introduce fraction to them. Irrespective of the age, few children learn faster, few children learn slow. But you should look according to their grasping capacity, according to their understanding capacity, you should start teaching them. That is what he says. That is called a spiral curriculum. Therefore, the subjects would be taught at gradually increasing levels of difficulty and would be able to solve their problems by themselves. So if you teach the students like this, they would be able to solve their problems independently without any doubt, according to Ruby. So Brunner avara prakara neevu ee reethi adanta spiral curriculum athwa spiral patyakramavanna neevu anusarisidre andre students bahala swatantravagi avara problems na avaru solve maadtaru samarthyanna kalisuttare. Next, he emphasized on discovery learning. So what is discovery learning? Discovery learning means learning through discovering things. Discovery learning andre eno? Avishkarika kalike. Yavadannadru naavu kalibekadre naavu avishkara maartta hogbeku. Avishkara maadirtha kalthashtu ad namage hechu chenagi nyapaka irutte, hechu chenagi adanna balasthivi kuda. Naavagi naavu enadru hosadagi maadadaga adanna ishtu chenagi nyapaka irutivi. ನಾವು ಕಲ್ತ್ಕೊಂಡಿದ್ದು ಇದು ನಾನೇ ಕಂಡುಕೊಂಡೆ ಇದನ್ನ ಅನ್ನೋ ಫೀಲಿಂಗ್ ಏನಿರುತ್ತಲ್ಲ ಅದು ನಿಮ್ಮನ್ನ ಕಲಿಕೆಗೆ ಹೆಚ್ಚು ಒತ್ತನ್ನ ಕೊಡೋ ಹಾಗೆ ಮಾಡ್ತೇನೆ. ಓಕೆ, ನಾವು ಲೆಟ್ಸ್ ಟಾಕ್ ಅಬೌಟ್ ಡಿಸ್ಕವರಿ ಲರ್ನಿಂಗ್. ಬ್ರೂನರ್ ಪ್ರಪೋಸಸ್ ದಟ್ ಲರ್ನರ್ಸ್ ಕನ್ಸ್ಟ್ರಕ್ಟ್ ಯರ್ ಓನ್ ನಾಲೆಡ್ಜ್ ಅಂಡ್ ಡೂ ದಿಸ್ ಬೈ ಆರ್ಗನೈಸಿಂಗ್ ಅಂಡ್ ಕ್ಯಾಟಗರೈಸಿಂಗ್ ಇನ್ಫಾರ್ಮೇಶನ್ ಯೂಸಿಂಗ್ ಅ ಕೋಡಿಂಗ್ ಸಿಸ್ಟಮ್. ಸೊ ಹಿ ಸೇಸ್, ವೆನೆವರ್ ಯು ಆರ್ ಟ್ರೈಂಗ್ ಟು ಕನ್ಸ್ಟ್ರಕ್ಟ್ ಯುವರ್ ಇನ್ಫಾರ್ಮೇಶನ್ ಆರ್ ಕನ್ಸ್ಟ್ರಕ್ಟ್ ಯುವರ್ ನಾಲೆಡ್ಜ್, ಹೌ ಡು ಯು ಡೂ ಇಟ್? ಯು ಆರ್ಗನೈಸ್ ಇಟ್, you categorize it by using a coding system. How do you use this code? He says he believed that most effective way to develop a coding system is to discover it rather than being told by a teacher. If as a teacher I tell you, okay children, first learn what a chair is, what a table is, what a stool is, okay, what a desk is, and then I will say these are all furnitures, okay, instead of telling like that, if I say, if I give them a word, furniture, shop, okay, and crockery and all that, and then I give them a few words, they should understand, okay, what we used to sit, what we used to stand, what we used to, you know, rest ourselves are called furnitures. Then that concept has to be understood. So Brunner avaru enu helthare antandre, concepts anna naavu hege kalithivi andre coding madodra mulaka kalithivi anta. Coding antandre eno? ಟೀಚರ್ಸ್ ಹೇಳ್ಕೊಡೋದಕ್ಕಿಂತ ಸ್ಟೂಡೆಂಟ್ಸ್ ಆ ಕೋಡಿಂಗ್ ನ ಕಲಿತಾಗ ಸುಲಭ ಆಗುತ್ತೆ ಅಂತ. ಕೋಡಿಂಗ್ ಅಂದ್ರೆ ನಾವು ನಮ್ಮಲ್ಲಿ ಇರುವಂತಹ ಇನ್ಫಾರ್ಮೇಶನ್ ನ, ನಮ್ಮಲ್ಲಿ ಇರುವಂತಹ ಒಂದು ನಾಲೆಡ್ಜ್ ಏನಿರುತ್ತೆ, ಮಾಹಿತಿ ಏನಿರುತ್ತೆ, ಅಂದ್ರೆ ನಾವು ಹೇಗೆ ಅದನ್ನ ಮನಸ್ಸಲ್ಲಿ ನಾವು ಅದನ್ನ ಒಂದು ಕ್ಯಾಟಗರೈಸ್ ಮಾಡ್ಕೋತೀವಿ, ಅಥವಾ ಹೇಗೆ ಅದನ್ನ ನಾವು ವಿಭೇದೀಕರಿಸ್ಕೋತೀವಿ, ಅಥವಾ ಹೇಗೆ ಅದನ್ನ ನಾವು ಒಂದು ಓಕೆ ಗ್ರೂಪ್ ಇಟ್, ಯಾವ ಗುಂಪಿಗೆ ಅದನ್ನ ಸೇರಿಸ್ತೀವಿ ಅಂತ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾನು ಒಂದು ವಿದ್ಯಾರ್ಥಿಗೆ ಅಥವಾ ಒಂದು ಮಗುವಿಗೆ ಕುರ್ಚಿ ಅಂದ್ರೆ ಏನು, ಮೇಜು ಅಂದ್ರೆ ಏನು, ಒಂದು ಈ ರೀತಿಯಾದಂತ ಫರ್ನಿಚರ್ಸ್ ಎಲ್ಲ ಹೇಳ್ಕೊಟ್ಬಿಟ್ಟು ಇದನ್ನೆಲ್ಲ ಫರ್ನಿಚರ್ಸ್ ಅಂತ ಅಂತೀವಿ ಅನ್ನೋದಕ್ಕಿಂತ ಫರ್ನಿಚರ್ಸ್ ಅಥವಾ ಇನ್ಯಾವುದೇ ವಸ್ತುಗಳನ್ನೆಲ್ಲ ಒಟ್ಟಿಗೆ ಇಟ್ಬಿಟ್ಟು ಇದ್ರಲ್ಲಿರೋ ಅಂತ ಫರ್ನಿಚರ್ಸ್ನೆಲ್ಲ ಒಟ್ಟಿಗೆ ಇಡಿ, ಇದರಲ್ಲಿ ನಾವು ಬಳಸೋ ಅಂತ ವಸ್ತುಗಳನ್ನೆಲ್ಲ, ನಾವು ಒಂದು ಹಾಲಲ್ಲಿ ಏನೆಲ್ಲ ಫರ್ನಿಚರ್ಸ್ನ ಬಳಸ್ತೀವಿ, ಅಡುಗೆ ಮನೆಯಲ್ಲಿ ಏನ್ ಬಳಸ್ತೀವಿ, ರೂಮಲ್ಲಿ ಏನ್ ಫರ್ನಿಚರ್ಸ್ ನ ಬಳಸ್ತೀವಿ ಅಂತ ಹೇಳಿದಾಗ ಮಗುಗೆ ಅದನ್ನ ಕ್ಯಾಟಗರೈಸ್ ಮಾಡುವಷ್ಟು ಕೆಪಾಸಿಟಿ ಇರಬೇಕು, ಇರುತ್ತೆ ಕೂಡ. ಅದನ್ನ ಟೀಚರ್ ಹೇಳ್ಕೊಡೋದಕ್ಕಿಂತ ಸ್ಟೂಡೆಂಟ್ ಸ್ವತಃ ಮಾಡಿದಾಗ ಆ ವಿದ್ಯಾರ್ಥಿಗೆ ಅದು ಕಲಿಕೆ ಉತ್ತಮವಾಗಿರುತ್ತೆ ಅನ್ನೋದನ್ನ ಡಿಸ್ಕವರಿ ಲರ್ನಿಂಗ್ ಅಲ್ಲಿ ಹೇಳ್ತಾರೆ. ನಾವಾಗಿದ್ದು ಆವಿಷ್ಕಾರ ಮಾಡಿ ಕಲಿತಂತಹ ಕಲಿಕೆ ನಮ್ಮಲ್ಲಿ ಬಹಳ ಕಾಲ ಉಳ್ಕೊಳ್ತೇವೆ. ದೇರ್ಫೋರ್ Brunner's emphasis was on guiding the students through constructivist approach, allowing them to explore their world and gain knowledge. ಹಾಗಾಗಿ ಬ್ರೂನರ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಮಕ್ಕಳನ್ನ ಕಲಿಯೋದಕ್ಕೆ ಬಿಡಬೇಕು, ಒಂದು ವಾತಾವರಣದಲ್ಲಿ ಮುಕ್ತವಾಗಿ ಬಿಡಬೇಕು, ಅವರಾಗಿದ್ದು ಕಲಿಯೋದಕ್ಕೆ ಪ್ರೇರೇಪಿಸ್ಬೇಕು, ನಾವು ಕೇವಲ ಮಾರ್ಗದರ್ಶನ ನೀಡಬೇಕೆ ಹೊರತು ಅವ್ರ ಬದಲಾಗಿ ನಾವು ಕಲಿಯೋದಲ್ಲ, ಕಲಿಸೋದಕ್ಕೆ ಮಾರ್ಗದರ್ಶನವನ್ನ ಮಾತ್ರ ನಾವು ನೀಡಬೇಕು. ಸೊ ದಿಸ್ ಇಸ್ ವಾಟ್ ಬ್ರೂನರ್ ಇನ್ಸಿಸ್ಟೆಡ್ ಆನ್. So we spoke of the inactive stage, iconic stage, and the symbolic stage, wherein in these three stages how cognitive development of children happens.
ಸೊ ಈ ಮೂರು ಹಂತಗಳಲ್ಲಿ ಮಕ್ಕಳ ಸಂಜ್ಞಾನಾತ್ಮಕ ಬೆಳವಣಿಗೆ ಹೇಗಾಗುತ್ತೆ ಅನ್ನೋದನ್ನು ನೋಡಿದ್ವಿ. ಅದಾದ ನಂತರ ಬ್ರೂನರ್ ರವರ ಸಿದ್ಧಾಂತ ಶಿಕ್ಷಣದ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಬೀರಿದೆ, ಶಿಕ್ಷಣಕ್ಕೆ ಏನೆಲ್ಲ ಸಹಾಯ ಮಾಡಿದೆ ಅಂತ, ಜೊತೆಗೆ ಸ್ಪೈರಲ್ ಕರಿಕ್ಯುಲಮ್ ಒಂದು ಸ್ಪೈರಲ್ ಪಠ್ಯಕ್ರಮದ ಬಗ್ಗೆ ನಾವು ಮಾತಾಡಿದ್ವಿ. ಹೇಗೆ ಮೊದಲು ನಾವು ಬಹಳ ಸುಲಭವಾಗಿ ಸರಳವಾಗಿರೋ ವಿಚಾರಗಳನ್ನ ಹೇಳ್ಕೊಡ್ಬೇಕು, ಅದಾದ್ಮೇಲೆ ಕ್ಲಿಷ್ಟಕರವಾಗಿರೋ ವಿಚಾರಗಳನ್ನ ಹೇಳ್ಕೊಟ್ಟಾಗ ಅದು ಮಗುಗೆ ಸುಲಭವಾಗಿ ಅರ್ಥ ಆಗುತ್ತೆ ಅಂತ. ನೆಕ್ಸ್ಟ್ ನಾವು ಮಾತಾಡಿದ್ದು ಡಿಸ್ಕವರಿ ಲರ್ನಿಂಗ್ ಬಗ್ಗೆ, ಹೇಗೆ ನಾವು ಕಲಿಕೆಯನ್ನ ಆವಿಷ್ಕಾರದ ಮೂಲಕ ಮಾಡಿದಾಗ, ನಾವೇ ಕಲ್ತ್ಕೊಂಡಾಗ ಅಂದ್ರೆ ಸ್ಟೂಡೆಂಟ್ಸ್ಗೆ ಕಲೀಲಿಕ್ಕೆ ಬಿಟ್ಟಾಗ ಹೇಗೆ ಅವರು ಹೆಚ್ಚು ಚೆನ್ನಾಗಿ ಅದನ್ನ ಅರ್ಥ ಮಾಡ್ಕೊಂಡು. ಸೊ ದಿಸ್ ಇಸ್ ರಿಗಾರ್ಡಿಂಗ್ ಬ್ರೂನರ್ಸ್ ಥಿಯರಿ. ಹೋಪ್ ಯು ಆಲ್ ಹ್ಯಾವ್ ಅಂಡರ್ಸ್ಟುಡ್ ಬ್ರೂನರ್ಸ್ ಥಿಯರಿ ಆಫ್ ಇನ್ಸ್ಟ್ರಕ್ಷನ್. All right. Now, so this was session 7, and I conclude this session here. Thank you.